ஸ்ரீகுருப்போ நம ஸ்ரீபரமகுருப்போ நம ஸ்ரீமதானந்தீர்த்தபகவத்பாதாச்சாரியகுருப்போ நம ஸ்ரீமத்பவர்த ஸ்ரீவேதவியாசாய நம வியாசாய பவநாசாய ஸ்ரீஷாய குணராசயே ஹ்ருத்யாய சுத்த வித்யாய மத்வாய ச நமோ நம ப்ரஹ்மாந்தா குருவஹ சாக்ஷாத் இஷ்டம் தெய்வம் சேஷ்பதி ஆச்சாரியாஹ ஸ்ரீமதாச்சாரியாஹ சந்து ஜன்மனி ஜன்மனி சித்திரை பரைஷ கம்பீரியைர் வாக்கியர் மானேர் அகண்டதைஹி குருபாவாம் வெஞ்சயந்தி பாதிஸ்ரீ ஜெய்தீர்த்தவாக் கம்சத்வம்சிபதாம்போஜா சம்சக்தம்சபுங்கவ பிரம்மண்யகுருராஜாக்கியோ வர்ததாம் மம மானசே பதவாக்கிய பிரமாணாப்தி விக்கிரீடன விஷாரதான் லக்ஷ்மி நாராயண முனிம் வந்தே வித்யா குருன் மம அர்த்தி கல்பித கல்போயம் பிரத்யர்த்தி கஜகேசரி வியாசதீர்த்த குருர் பூயாத் அஸ்மிருஷ்ணாத் சித்தயே ஸ்ரீ வியாசராஜோ வியாசராஜா இதி பக்த்யா சதா ஜபன் முச்சதே சரதுக்கேப்ய சரந்தராம்னு பலாத் தப்போ வித்யா விரக்தியாதி சத்குணோ காகரானஹம் வாதிராஜகுரும் வந்தே ஹயக்ரீவபதாஸ்ரீயான் துர்வாதித்வாந்தரவையே சஜ்ஜனேன் தேவரேந்தவே ஸ்ரீராகவேந்தர் குருவே நம காருண்யசிந்தவே ஸ்ரீகிருஷ்ணபதாம்போஜா மானசம் கவிபுங்குவம் ஸ்ரீமத் வித்யா பிரசன்னாபதிம் குரும் வந்தே நிரந்தரம் ஸ்ரீகிருஷ்ணச்சரணாம்போஜா யுகலாசக்த மானசான் ஸ்ரீ வித்யா பயோநிதி குரும் வந்தேஹம் புத்திசுத்தயே ஸ்ரீஹரிவாய சமஸ்தகுருப்போ நம ஸ்ரீகுரு சுவித்யேந்திர தீர்த்தகுருப்போ நம ஸ்ரீ குரு வித்யா ஸ்ரீஷதீர்த்தகுருப்போ நம வியாசராஜ வேர்ல்ட் ஃபாரம் அவரிந்த நம்ம பரம பூஜ்யராத ஸ்ரீகுரு வித்யா பயோனி தீர்த்த குருகள வந்து அவர ஸ்மரணை மாடோ நமக்கு அவகாச கொட்டதுக்கே ஸ்ரீ நாகு ஸ்ரீனிவாச அவர்கே நாம் தன்யவாத அர்ப்பணை மாத்தேன் நன்கு தெரிந்த மட்டும் பரம பூஜ்யராத ஸ்ரீ வித்யா பயோனிதி தீர்த்தரு அவரும் நோடிது நான் சிக்க ஹுடுகனாக நான் நோடிது விஷயங்களும் மத்த பேரிந்த கேளுது விஷயங்களும் வந்து ஒன்றெண்டு விஷயம் அவர வக்தித்வ மத்த அவர மகிமைகளன்னு ஒன் ஒன்று கெலவே நிமிஷங்களில் அண்ணன் பகவந்தனிகே அர்ப்பணை மாடலிக்கே நான் இச்சப்படுத்தினி பரம பூஜ்யராத ஸ்ரீபாதரு வித்யா பயோனிதி தீர்த்தரு நான் கண்டந்த நானும் எஷ்டோ சலி அவரு தசமி திவச அவரு தர்பார் வியாசராஜ சிம்ஹாசன பீட்டத்தில் அவரு அவரு ஆ சிம்ஹாசன பீட்டத்தில் கூத்கொண்டு தர்பார் மாடவர் அவரு குளுத்துக்கோ முன்ச்சே அவரு நான் நோடதே ஆ சிம்ஹாசனக்கு அல்லிரோ பகவந்தனிகே பிராணதேவரிகே மத்த வியாசராஜரிகே அதுக்கு மங்களாரதி மாடிசி அதொன்று பாத்திரிகளிட்டு தாவதன்ன ஏறவரு ஆ சிம்ஹாசன கூத்கொண்டு ஸ்ரீ ஸ்ரீபாதரு அவரு தலையில் அவரே பேட்டன் கட்டுக்கொள்த்தாத்ரு அவரே நான் நோடிதின் அது அந்த ஹசிரு பேட்ட கட்டுக்கொள்வரு அந்த அது பகவந்தன ஸ்ரீனிவாசதேவரே அர்ப்பணை மாதிரி வஸ்திர அத்தவா ஸ்ரீரங்க க்ஷேத்திரத்தில் வந்த வஸ்திர அதன் தகுக்கொண்டு தாவே பேட்டவன் தலை கட்டுக்கொள்வரு தலை கட்டுக்கொண்டு மத்த பகவந்தன் தியானத்தில் கூத்கொள்வரு பிராணதேவர தியானம் மாத்த அவர் கூத்கொள்வரு அவக பேர அல்ல சிஷ்யரெல்ல வியாசராஜர மேல தாசர பத்திரிகளை ஜெய ஜெய வைஷ்ணவ பயோனிதி சந்திரிகே அது முக்கியவாக நான் கேட்டது அது ஆ தாசர பத ஹேத்தா அதன் தர்பாரன்னு முக்கியவரு மத்து அவரு கொட்ட மந்திராட்சதே மகாஃபலதாயக அவரு மந்திரசித்தரு வித்யா பயோனிதி தீர்த்தரு அவரு பூர்வாசிரமத்தில் அவரு ஸ்ரீ பூர்ணபோதாச்சாரியர் அந்த அவரு பௌரோஹித்யம் மாடவரு மத்து ಈ ಜ್ಯೋತಿಷ್ಯಶಾಸ್ತ್ರಲ್ಲೂ ಸಿದ್ಧಿ ಪಡೆದಿದ್ದರು ಮತ್ತು ಅವರು ಪೌರಹಿತಿಕೆಯಲ್ಲಿ ವಿಶೇಷವಾಗಿ ಅವರು ನಡ್ಸ್ಕೊಂಡ್ಬಂದವರು ಮತ್ತು ಶ್ರೀಮದ್ ಆಚಾರ್ಯ ಶಾಸ್ತ್ರವನ್ನು ಚೆನ್ನಾಗಿ ಅವರು ತಿಳಿದುಕೊಂಡವರು ಶ್ರೀ ವಿದ್ಯಾಪಯನಿಧಿ ತೀರ್ಥರು ಅಂತಹ ಗುರುಗಳು ಅವರು ಆ ಸಿಂಹಾಸನದಲ್ಲಿ ಕೂತ್ಕೊಂಡು ಅವರು ಅವರು ಭಗವಂತನ ಧ್ಯಾನ ಮಾಡ್ತಾ ಅವರಿಗೆ ಕೊಟ್ಟು ಮಂತ್ರಾಕ್ಷತೆ ಮಹಾ ಫಲದಾಯಕವಾಗ್ತಾಯಿತ್ತು ಏನು ಇಷ್ಟ ಆತ ಬಂದು ಕೇಳಿದರೆ ಅದು ಎಡಿ ನೆರವೇರ್ತಿತ್ತು ಯಾಕಂದರೆ ಅವರಲ್ಲಿ ಶ್ರೀ ವಿದ್ಯಾಪಯನಿಧಿ ತೀರ್ಥ ಗುರುಸಾರ್ಭಮರಲ್ಲಿ ಸಾಕ್ಷಾತ್ ವ್ಯಾಸರಾಜರು ಅರಂತರ್ಯಾಮಿಯಾಗಿರೋ ಶ್ರೀ ಟೀಕಾಚಾರ್ಯರು ಶ್ರೀಮದಾಚಾರ್ಯರು ಅವರಂತರ್ಯಾಮಿ ಮಧ್ವಾಚಾರ್ಯರು ಮತ್ತು ಗೋಪಾಲಕೃಷ್ಣದೇವರ ಸನ್ನಿಧಾನ ಅವರಲ್ಲಿ ಅಲ್ಲಿ ಬಂದುಬಿಡ್ತಾ ಇತ್ತು ಅವರಲ್ಲಿ ವಿಶೇಷವಾದ ಸನ್ನಿಧಾನ ಅವರಲ್ಲಿ ಅದರಿಂದ ಅವರು ಕೊಟ್ಟ ಮಂತ್ರಾಕ್ಷತೆ ಬಹಳ ಫಲದಾಯಕವಾಗ್ತಾ ಇತ್ತು ಇದು ಒಂದು ಈ ವ್ಯಾಸರಾಜರ ಮಹಿಮೆ ಕೊಂಡಾಡುವಂತಹ ಅವರ ದರ್ಬಾರಿನ ಒಂದು ವೈಭವ
ಮತ್ತು ಇನ್ನೊಂದು ನಾನು ಹೇಳಕ್ಕೆ ತಿಳಿಸ್ಪಡ್ತೀನಿ ಅಂತಂದರೆ, ಒಂದು ಕಡೆ ಕೇಳಿದ್ದಿದ್ದ ನಾನು, ಶ್ರೀ ಶ್ರೀಪಾದರು ಅವರು ತಿರುಪತಿ ಕ್ಷೇತ್ರ, ಶ್ರೀ ವೆಂಕಟಾಚಲ ಕ್ಷೇತ್ರಕ್ಕೆ ಹೋದಾಗ ಅವ್ರಿಗೆ ವಿಶೇಷವಾದ ಮರ್ಯಾದೆ, ಯಾಕಂದರೆ ವ್ಯಾಸರಾಜರು ಪೂಜೆ ಮಾಡಿರೋದು ನಮ್ಮ ಶ್ರೀನಿವಾಸ ದೇವರನ್ನ 12 ವರ್ಷ. ಅದರಿಂದ ವಿದ್ಯಾಪುನೀತ ತೀರ್ಥರು ಅವರಿಗೆ ಅಂತಹ ಮರ್ಯಾದೆನೂ ಇತ್ತು. ಅಂದರೆ ಅವರು ಬಂದು ಅವರು ಶ್ರೀನಿವಾಸರಿಗೆ ದರ್ಶನ ಮಾಡ್ತಾರೆ ಅಂತಂದರೆ ಬೇರೆ ಅವರಿಗೆ ಸಪ್ರೇಟ್ ದರ್ಶನ ಅವ್ರಿಗೆ ಅವರಿಗೆ ಪ್ರತ್ಯೇಕವಾಗಿ ಅವರಿಗೆ ದರ್ಶನ ಭಾಗ್ಯ. ಮತ್ತು ನೈವೇದ್ಯನೂ ಸಹ ಅಲ್ಲಿ ದೊಡ್ಡ ದೊಡ್ಡ ಬರೀ ಸುಮ್ಮನೆ ಏನೋ ಒಂದು ಹಣ್ಣಟ್ಟು ನೈವೇದ್ಯ ಮಾಡುವಂಥದ್ದಲ್ಲ, ಅವ್ರು ನೈವೇದ್ಯ ಮಾಡ್ತೀನಿ ಹೇಳಿ ಕೊಪ್ಪರಿಗೆ ಅಂದರೆ ದೊಡ್ಡ ದೊಡ್ಡ ಶ್ರೀನಿವಾಸರಿಗೆ ಹೇಗೆ ಲಡ್ಡುಗಳು ಮತ್ತು ಅನೇಕ ಈ ಬೇರೆ ಬೇರೆ ನೈವೇದ್ಯಗಳು ಹೇಗೆ ದೊಡ್ಡ ದೊಡ್ಡ ಈ ಕೊಪ್ಪರಿಗಳಲ್ಲಿ ಮಾಡ್ತಾರೋ ಅಂಥದ್ರಲ್ಲಿ ತರಿಸೋರು ಅವರು ಮಠದ ಅಲ್ಲಿ ವ್ಯವಸ್ಥಾಪಕರು ದೇವಸ್ಥಾನದ ಅಡ್ಮಿನಿಸ್ಟ್ರೇಷನ್ಗೆ ಹೇಳೋದ್ರಿಂದ ಅದರಲ್ಲಿ ತಂದು ಮುಂದೆ ಗುರುಗಳ ಮುಂದೆ ಇಡೋರು. ಶ್ರೀಪಾದರು ತಾವೇ ಸ್ವತಃ ಭಗವಂತ ಶ್ರೀನಿವಾಸ ದೇವರಿಗೆ ನೈವೇದ್ಯ ಮಾಡಿಸಿ ಇಡೀ ಆ ಎಲ್ಲ ನೈವೇದ್ಯವನ್ನು ಮಠಕ್ಕೆ ಕಳಿಸೋರುತ್ತೆ. ಅಂದರೆ ಅಷ್ಟು ವೈಭವ ಇತ್ತು ಶ್ರೀ ವಿದ್ಯಾಪೀನಿ ತೀರ್ಥರ ಕಾಲದಲ್ಲಿ. ಅಂದರೆ ವ್ಯಾಸರಾಜರು ಪೂಜೆ ಶ್ರೀನಿವಾಸರು ಮಾಡಿದ್ದು ಮತ್ತು ವ್ಯಾಸರಾಜ ಮಠಕ್ಕೆ ಅಷ್ಟು ಘನತೆ ಮತ್ತು ಗೌರವ ಅದನ್ನು ಹೆಚ್ಚಿಸಿದವರು ನಮ್ಮ ಶ್ರೀ ವಿದ್ಯಾಪೀನಿ ತೀರ್ಥರು. ಮತ್ತು ಇನ್ನೊಂದು ನಮ್ಮ ಗುರುಗಳಾದ ವಿದ್ಯಾಗುರುಗಳ ಶ್ರೀ ಸುವಿದ್ಯೇಂದ್ರ ತೀರ್ಥರು ಬಂದು ಮಾತು ಹೇಳಿದರು, ನನಗೆ ಜ್ಞಾಪಕ ಇದೆ ಅದು. ಅಂತಂದರೆ ಒಂದು ಸಲ ನಾನು ಗುರುಗಳ ನಮ್ಮ ಶ್ರೀ ಸುವಿದ್ಯೇಂದ್ರ ತೀರ್ಥರ ಫಲಮಂತ್ರಾಕ್ಷಿ ಇಸ್ಕೋಬೇಕಾದ್ರೆ ಕೈಯಿಂದ ಒಂದು ಫಲ ಏನು ಕೈಯಿಂದ ಕೆಳಗೆ ಬಿತ್ತು. ನಾನು ಅಯ್ಯೋ ಕೆಳಗೆ ಬಿತ್ತಲ್ಲ ಅಂತ ಯೋಚನೆ ಮಾಡಿದೆ. ಏನು ಯೋಚನೆ ಮಾಡಬೇಡ ಅಂತಂದರು ನಮ್ಮ ಗುರುಗಳು ಶ್ರೀ ಸುವಿದ್ಯ ಅಂತಿದ್ದರು. ನಮಗೆ ಪೂರ್ವಾಶ್ರಮದಲ್ಲಿ ಶ್ರೀ ವಿದ್ಯಾಪೀನಿಧಿ ತೀರ್ಥರು ಹೇಳ್ತಾಯಿದ್ರು, ಫಲ ಕೊಟ್ಟಾಗ ಅದು ಕೈಯಿಂದ ಕೆಳಗೆ ಬಿದ್ದರೆ ಅದು ಶುಭ ಆಗುತ್ತೆ, ಕೆಲಸ ಆಗ್ತದೆ ಅಂತ ಯೋಚನೆ ಮಾಡಬೇಡ ಅಂತ ಹೇಳಿ ಶ್ರೀ ವಿದ್ಯಾಪೀನಿಧಿ ತೀರ್ಥರು ಹೇಳಿದ್ರು ಅಂತ ನಮ್ಮ ಗುರುಗಳು ಹೇಳೋರು. ಅದನ್ನು ನಿಮಗೆ ಇದರಲ್ಲಿ ನಾನು ಶೇರ್ ಮಾಡಲು ನಾನು ಇಚ್ಛೆಪಡ್ತೀನಿ. ಮತ್ತು ಈ ರೀತಿಯಾಗಿ ಇನ್ನೂ ಅನೇಕ ಅವರ ಮಹಿಮೆಗಳಿದೆ. ಅವರ ಜನ್ಮ ಶತಾಬ್ದಿಗೆ ಅವರ ಒಂದು ಸ್ಮರಣೆ ಸ್ಮರಣೆ ಮಾಡ್ತಾ ಶ್ರೀ ವಿದ್ಯಾಪೀನಿ ತೀರ್ಥರ ಅವರು ನಮಗೆ ಬುದ್ಧಿ ಅವರ ಶ್ಲೋಕದಲ್ಲೇ ಇದೆ, ಶ್ರೀ ಕೃಷ್ಣ ಚರಣಾಂಬುಜ ಯುಗಲಾಸಕ್ತ ಮನಸ್ಸು ವಿದ್ಯಾ ಪಯೋನಿಧಿ ಗುರುಂ ವಂದೇಹಂ ಬುದ್ಧಿ ಶುದ್ಧಯೇ. ನಮಗೆ ಒಳ್ಳೆ ಬುದ್ಧಿಯನ್ನು ಕರುಣಿಸಲಿ, ಶುದ್ಧಿಯನ್ನು ಈ ಒಳ್ಳೆ ಬುದ್ಧಿ ಈ ಬುದ್ಧಿಯನ್ನು ನಮಗೆ ಶುದ್ಧಿ ಮಾಡಿ ಆ ಭಗವಂತನ ಪಾದದಲ್ಲಿ ನೆನೆಸುವಂತೆ ಅನುಗ್ರಹ ಮಾಡಲಿ ನಮ್ಮ ಗುರುಗಳು ಅಂತ ಪ್ರಾರ್ಥನೆ ಮಾಡ್ತಾ ಶ್ರೀ ವಿದ್ಯಾಪೀನಿಧಿ ತೀರ್ಥರ ಅಂತರ್ಯಾಮಿಗಳಾಗಿರೋ ಶ್ರೀ ಮಧ್ವವರದ ಶ್ರೀ ಮೂಲ ಪಟ್ಟಾಭಿರಾಮ ಭಿನ್ನ ಶ್ರೀ ಗೋಪಾಲಕೃಷ್ಣ ದೇವರು ಎಲ್ಲ ಭಕ್ತರ ಜನ ಮೇಲೆ ಮತ್ತು ಎಲ್ಲರಿಗೂ ಭಗವಂತ ಅನುಗ್ರಹ ಮಾಡಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತಾ ಎರಡು ವಾಕ್ ಕುಸುಮಗಳನ್ನು ಶ್ರೀ ವಿದ್ಯಾಪೀನಿಧಿ ತೀರ್ಥರ ಅಂತರ್ಯಾಮಿಗೆ ಆಗಿರೋ ಮಧ್ವವರದ ಶ್ರೀಕೃಷ್ಣನಿಗೆ ಅರ್ಪಣೆ ಮಾಡ್ತಾ ಇದ್ದೀನಿ. ಈ ಮತ್ತು ಈ ಕಾರ್ಯಕ್ರಮ ಒಂದು ಹೊಂದಿಸಿದ ಶ್ರೀ ನಾಗು ಶ್ರೀನಿವಾಸ ಅವರಿಗೂ ನಮಗೆ ಧನ್ಯವಾದ ಅರ್ಪಣೆ ಮಾಡ್ತಾ ಈ ವಾಕ್ಕುಸುಮವನ್ನು ಭಗವಂತ ಅರ್ಪಣೆ ಮಾಡ್ತಾ ಶ್ರೀ ಮಧ್ವರದ ಶ್ರೀ ಕೃಷ್ಣ ಅರ್ಪಣಮಸ್ತು ಅಂತ ಹೇಳ್ತೀನಿ. ಹರಿಯೇ ನಮಃ. ಗೋವಿಂದ ವ್ಯಾಸಾಯ ಭವನಾಶಾಯ ಶೀಶಾಯ ಗುಣರಾಶಯೇ ಹೃದ್ಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಥಿಕಲ್ಪಿತ ಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರೀ ವ್ಯಾಸತೀರ್ಥ ಗುರುರ್ಭೂಯಾದಸ್ಮದಿಷ್ಟಾರ್ಥ ಸಿದ್ಧಯೇ ಆಪಾದಿಮೌಳಿ ಪರ್ಯಂತಾಂ ಗುರೂನಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ವಿಂಚಿತ ಮನೋರಥಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕುರುಡಿ ಮುರಳೀಧರ್ ಅಂತ. ನಾವು ಅಟ್ಲಾಂಟಾ ನಗರದಲ್ಲಿ ಇದ್ದೀವಿ. ನಮ್ಮ ಮಿತ್ರರಾದ ನಾಗು ಶ್ರೀನಿವಾಸ್ ಅವರು ಶ್ರೀ ವಿದ್ಯಾಪಯೋನಿಧಿ ತೀರ್ಥರ ಜನ್ಮ ಶತಮಾನೋತ್ಸವವನ್ನು ಆಚರಿಸೋದಕ್ಕೆ ನಮ್ಮೆಲ್ಲರನ್ನು ಕೇಳಿಕೊಂಡ್ರು, ಒಂದು ನಮ್ಮ ಸವಿ ನೆನಪುಗಳನ್ನು ಹೇಳಿ ಅಂತ. ಅದರಿಂದ ಒಂದು ಎರಡು ಮಾತುಗಳನ್ನ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಶ್ರೀ ವಿದ್ಯಾಪಯೋನಿಧಿ ತೀರ್ಥರ ಪರಿಚಯ ಆಗಿದ್ದು ಅವರ ಆಶ್ರಮ ತಗೊಳ್ಳೋಕ್ಕಿಂತ ಮುಂಚೆ. ಅವರ ಹೆಸರು ಶ್ರೀ ಪೂರ್ಣಬೋಧಾಚಾರ್ ಅಂತ. ಅವರು ನಮ್ಮ ಮನೆಗಳಲ್ಲೆಲ್ಲ ಎಲ್ಲ ಒಳ್ಳೆ ಕಾರ್ಯಗಳಿಗೂ ಬರೋರು ರೆಗ್ಯುಲರಾಗಿ. ಆಮೇಲೆ ಪ್ರತಿ ವರ್ಷವೂ ನಮ್ಮ ತಂದೆಯವರು ಒಂದು ಲಿಥೋಪ್ರೆಸ್ ಇಟ್ಕೊಂಡಿದ್ದರು. ಅದರ ಮಹಾನವಮಿ ದಿವಸ ಅದರ ಆಯುಧ ಪೂಜೆಗೆ ಅವರು ಪ್ರತಿ ವರ್ಷ ಬಂದು ಶ್ರೀ ವ್ಯಾಸರಾಜ ಮಠದ ರೆಪ್ರೆಸೆಂಟೇಟಿವ್ ಆಗಿ ಬಂದು ಪೂಜೆ ಮಾಡಿಕೊಟ್ಟು ಆಶೀರ್ವಾದ ಮಾಡ್ತಾಯಿದ್ರು. ಆಮೇಲೆ ಯಾವಾಗಲೂ ಅವರು ಬಂದಾಗ ಶ್ರೀ ವ್ಯಾಸರಾಜರ ಪರಾಕ್ ಹೇಳೋದು ನಾನು ಕೇಳಿ ತುಂಬ ಮನಸ್ಸಲ್ಲೇ ಇದೆ. ಅದು ಅವರ ದೀರ್ಘ ಕಂಠ ಹಾಗೂ ಹಸನ್ಮುಖ ಯಾವಾಗಲೂ ನಗ್ನಗ್ತಾ ಇದ್ದರು. ಅದು ಹೇಳ್ತಾ ಇದ್ದಾಗಂತೂ ತುಂಬ ಮೈಯೆಲ್ಲ ಜಮ್ಮು ಆಗ್ತಾ ಬರ್ತಾ ಇತ್ತು. ಅವರು ಯಾವ ಪ್ರತಿ ವರ್ಷ ಮಾಡಿ ನಮ್ಮನ್ನು ಆಶೀರ್ವಾದ ಮಾಡಿದ್ರು. ಮತ್ತು ನಮ್ಮ ಮನೆಗಳಿಗೆ
ಶ್ರೀ ವಿದ್ಯಾಪ್ರಸನ್ನ ತೀರ್ಥರು ಯಾವಾಗ ಭಿಕ್ಷಕ್ಕೆ ಬಂದಾಗ ಪೂಜೆ ಆಗ್ತಿದ್ದಾಗ ಪ್ರತಿ ಸತಿ ಸುದರ್ಶನ ಹೋಮ ಹಾಗೂ ರುದ್ರಾಧಾರಣೆ ಮಾಡ್ತಿದ್ರು. ಅದಕ್ಕೆ ನನಗೇನು ಜ್ಞಾಪಕ ಇದೆ, ನಾವು ಹುಡುಗರಾಗಿದ್ದಾಗ ಅಂದರೆ ಅವರು ಅಗ್ನಿ ಯಾವ ಥರ ಪ್ರಜ್ವಲಿಸ್ತಿದ್ರು ಅಂತ. ಒಂದು ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ತೊಗೊಂಬಂದು ತೆಂಗಿನ ನಾರಿನ ಜೊತೆಗೆ ಸೂರ್ಯನ ಬೆಳಕಿನಲ್ಲಿ ಮಾತ್ರನೇ ಅಗ್ನಿನ ಶುರು ಮಾಡಿ ಸುದರ್ಶನ ಹೋಮಕ್ಕೆ ಮಾಡಿ ರುದ್ರಾಧಾರಣೆ ಮಾಡಿಸ್ತಿದ್ರು. ಅದು ನಮಗೆ ತುಂಬ ಯಾವಾಗಲೂ ಕುತೂಹಲ ಇತ್ತು, ಅವ್ರ ಜೊತೆ ಯಾವಾಗಲೂ ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ವಿ. ಹಾಗೂ ಪ್ರತಿ ಸತಿ ಬಂದಾಗ ನಮ್ಮೆಲ್ಲರಿಗೂ ರುದ್ರಾಧಾರಣೆ ಜೊತೆಗೆ ಅವರು ಶ್ರೀ ವಿದ್ಯಾಪ್ರಸನ್ನ ತೀರ್ಥರ ಜೊತೆ ಯಾವಾಗಲೂ ಇರ್ತಿದ್ರು. ಅದೊಂದು ಅಲ್ಲದೆ ಅವರು ಆಶ್ರಮ ತಗೊಂಡ ಮೇಲೆ ಶ್ರೀ ವಿದ್ಯಾಭಯನದಿ ತೀರ್ಥರಾದಮೇಲೆ ನನಗೇನು ಜ್ಞಾಪಕ ಅಂದರೆ ನಮ್ಮ ಮನೆಗೆ ಕೆಲವೊಮ್ಮೆ ಬಂದಿದ್ದರು ಪೂಜೆ ಮಾಡೋಕ್ಕೆ, ಮಹಾಪೂಜೆ ಅದು ತುಂಬ ವೈಭವವಾಗಿ ಮಾಡೋರು. ಅದು ಅಲ್ಲದೆ ಮುಖ್ಯ ಏನು ಅಂದರೆ ಸಾಯಂಕಾಲದ ಪೂಜೆ, ಸಾಯಂಕಾಲದ ಪೂಜೆ ಜೊತೆಗೆ ದರ್ಬಾರ್ ಮಾಡೋರು. ಆ ದರ್ಬಾರ್ ಮಾತ್ರ ತುಂಬ ವೈಭವವಾಗಿತ್ತು. ಅದು ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು ಅಂದರೆ ಅವರ ಆಕಾರ, ಎತ್ತರದ ಮನುಷ್ಯ ಹಾಗೂ ಒಳ್ಳೆ ಹಸನ್ಮುಖ ಹಾಗೂ ಒಳ್ಳೆ ಕಂಠ, ಅದೆಲ್ಲ ನೋಡಿದ್ರೆ ತುಂಬ ಚೆನ್ನಾಗಿ ಪೂಜೆ ಮಾಡೋರು. ಹಾಗೆ ಹಾಗೂ ದರ್ಬಾರ್ ಮಾಡಿ ನಮ್ಮೆಲ್ಲರ ಮನಸ್ಸನ್ನು ತಿಳಿಸ್ತಾಯಿದ್ರು. ನನ್ನ ಮನಸ್ಸಿಗೆ ಈ ಮೂರು ಇದು ಯಾವಾಗಲೂ ನನಗೆ ಜ್ಞಾಪಕ ಇದೆ, ನಮ್ಮ ಶ್ರೀ ವಿದ್ಯಾಭಯನದಿ ತೀರ್ಥರಂತ. ಈ ಜನ್ಮ ಶತಮಾನೋತ್ಸವನ ಮಾಡುತ್ತಿದ್ದ ಆ ಕಾಲದಲ್ಲಿ ಈ ಜ್ಞಾಪಿಸ್ಕೊಳ್ತಾ ಇರೋದು ತುಂಬ ಇದು ಸ್ಮರಣೀಯ ಅವರು. ಹಾಗೂ ನಮ್ಮ ನಾಗು ಶ್ರೀನಿವಾಸ್ ನಿಮ್ಮೆಲ್ಲರಿಗೂ ಈ ಮಾತನ್ನು ಕೇಳೋದಕ್ಕೆ ನನ್ನ ಅಭಿನಂದನೆಗಳು ಮತ್ತು ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಹರಿಹಿ ಓಂ. ಭೀಷ್ಮೀ ಸತ್ಯಾಯುತಂ ಕೃಷ್ಣಂ ಸತ್ಯಪಾಂಡವ ಪೂಜಿತಂ ನೃತ್ಯಂತಂ ವ್ಯಾಸರಾಜಾರ್ತೆ ವೇಣ್ವರ್ಯಬ್ಜತರಂ ಭಜೆ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮೇಯ ಚ ಪೂರ್ಣ ಪ್ರಜ್ಞಃ ತೃತೀಯಸ್ತು ಭಗವತ್ಕಾರ್ಯ ಸಾಧಕಃ ವಿಬುಧೇಂದ್ರಾದಿಶಿಷ್ಯಾದಿನ್ ನವಕೃತ ಸುಧಾಂಸುಧಿಯ ಪಾಡಯತೋ ರಾಜೇಂದ್ರ ತೀರ್ಥಾರ್ಕ್ಯೋ ಗುರುರ್ಭೂಯಾದಭಿಷ್ಟದಃ ಪುರುಷೋತ್ತಮ ಪಾದಾಬ್ಜ ಹೃದಯ ಶಾಸ್ತ್ರಕೋವಿದಃ ಪುರುಷೋತ್ತಮ ತೀರ್ಥಾರ್ಕ್ಯೋ ಗುರುರ್ಭೂಯಾದಭಿಷ್ಟದಃ ಕಂಸಧ್ವಂಸ ಪದಾಂಬೋಜೋ ಸಂಸತ್ತೋಂ ಹಂಸಪುಂಗವ ಬ್ರಹ್ಮಣ್ಯ ಗುರುರಾಜಾಖ್ಯೋ ವರ್ತತಾಂ ಮಮಾನ್ಸೆ ಮಧ್ವಭಕ್ತೋ ವ್ಯಾಸಶಿಷ್ಯ ಪೂರ್ಣ ಪ್ರಜ್ಞಮತಾನುಗಃ ಶ್ರೀ ವ್ಯಾಸರಾಜ ಮುನಿಶ್ರೇಷ್ಠ ಪಾತುನ ಕೃಪಯ ಗುರು. ಶ್ರೀ ವಿದ್ಯಾಪ್ರಸನ್ನತೀರ್ಥ ಗುರುಭ್ಯೋ ನಮಃ. ಶ್ರೀ ವಿದ್ಯಾಪಯೋನಿಧಿ ತೀರ್ಥ ಗುರುಭ್ಯೋ ನಮಃ. ಶ್ರೀ ವಿದ್ಯಾಪಯೋನಿಧಿ ತೀರ್ಥರು ಶ್ರೀ ವ್ಯಾಸರಾಜ ಮಠದ 38ನೇ ಯತಿಗಳು. ಇವರ ಕಾಲ 1069 1997 ಇವರ ಪೂರ್ವಾಶ್ರಮದ ಹೆಸರು ಶ್ರೀ ಪೂರ್ಣಬೋಧಾಚಾರ್ಯ. ಅವರ ಆರಾಧನೆ ಭಾದ್ರಪದ ಬಹುಳ ದಶಮಿಯಂದು ವೃಂದಾವನ ಸ್ಥಳ ತಿರುಮಕೂಡ್ಲು ನರಸೀಪುರ. ಇವರು ಶ್ರೀ ವಿದ್ಯಾಪ್ರಸನ್ನ ತೀರ್ಥರ ಶ್ರೀಪಾದರ ಸಾಕ್ಷಾತ್ ಶಿಷ್ಯರು. ಸಂಸ್ಥಾನದ ಶಿಷ್ಯ ಸಂಪರ್ಕವನ್ನು ಭಾರತದ ಉದ್ದಗಲದಲ್ಲಿ ಬೆಳೆಸಿದವರು. ಶ್ರೀರಂಗಪಟ್ಟಣ, ತಿರುಮಕೂಡ್ಲು ಕ್ಷೇತ್ರ, ಮೈಸೂರು, ಕರ್ನೂಲು, ನೆಲ್ಲೂರುಗಳಲ್ಲಿ ಬೃಹತ್ ಕಟ್ಟಡಗಳನ್ನು ನಿರ್ಮಿಸಿದವರು. ಹಲವಾರು ದೇವತಾ ಪ್ರತಿಷ್ಠಾಪನ ಕಾರ್ಯದಲ್ಲಿ ನಿರ್ವಹಿಸಿದ್ದರು. ಹರಿಕಥಾಮೃತ ಸಾರ ಪಠಣಪೂರ್ವಕವಾಗಿ ಹೋಮಗಳನ್ನು ಜರುಗಿಸುವ ಪದ್ಧತಿಯನ್ನು ಜಾರಿಗೆ ತಂದವರು. ಬಡ ಮಾಧ್ವ ವಿದ್ಯಾರ್ಥಿ ವೇತನ ನೀಡಿಕೆಯ ಯೋಜನೆಯನ್ನು ಮೊದಲ ಬಾರಿಗೆ ತಂದವರು. ಕೆಲವು ಶ್ರೀಮಠದ ಹಿಂದಿನ ಯತಿಗಳ ವೃಂದಾವನಗಳನ್ನು ಶ್ರೀ ತಿರುಮಕೂಡ್ಲು ಕ್ಷೇತ್ರಕ್ಕೆ ಸ್ಥಳಾಂತರಿಸಿ ಪುನಃ ಪ್ರತಿಷ್ಠಾಪನೆ ಮಾಡಿದರು. ಇದು ನಿತ್ಯ ಪೂಜೆಗೆ ಬಹಳ ಅನುಕೂಲ ಮಾಡಿಕೊಟ್ಟಿತು. ಇವರು ನಮ್ಮ ಸೋದರ ಮಾವ ಶ್ರೀ ಟಿ ಜಿ ಕೃಷ್ಣಮೂರ್ತಿಗಳು, ಅವರು ಸುಧಾ ವಿದ್ವಾಂಸರು, ಅವರಿಗೆ ತುಂಬ ಪರಿಚಿತರು. ನಮ್ಮ ಇವರು ಪೂರ್ವಾಶ್ರಮದಲ್ಲಿ ಶ್ರೀ ನಮ್ಮ ಅಜ್ಜಿಯ ಮನೆಯ ಪುರೋಹಿತರು. ನಮ್ಮ ತಂದೆ ಅಣ್ಣ ಅವರಿಗೆ ತುಂಬ ಪರಿಚಿತರು. ಇವರು ಶ್ರೀಮಠದ ತತ್ವಚಂದ್ರಿಕಾ ಮಾಲಿಕೆಯನ್ನು ಪ್ರಾರಂಭಿಸಿದರು. ಮಾಧ್ವ ಬಂಧುಗಳಿಗೆ ಬಹಳಷ್ಟು ಸಹಾಯ ಮಾಡಿದ್ದರು. ನಮ್ಮ ಅಣ್ಣ ಕೆ ಬಿನಲ್ಲಿ ಚೀಫ್ ಇಂಜಿನಿಯರ್ ಆಗಿದ್ದರು. ಆಗಾಗ್ಗೆ ಇವರು ಫೋನ್ ಮಾಡಿ ಕೆಲವಾರು ಮಾಧ್ವ ಬಂಧುಗಳಿಗೆ ಕೆಲಸದ ವ್ಯವಸ್ಥೆ ಮಾಡಿಸಿಕೊಟ್ಟಿದ್ದರು. ಇವರ ಕಾಲದಲ್ಲಿ ಪೂಜಾ ವೈಖರಿ ಮತ್ತು ಶ್ರೀ ಶೇಷಚಂದ್ರಿಕಾಚಾರ್ಯರ ಆರಾಧನೆ ಬಹಳ ವಿಶೇಷವಾಗಿ ವೈಭವದಿಂದ ನಡೆಯುತ್ತಿತ್ತು. ಶ್ರೀಮಠದಲ್ಲಿ ತೀರ್ಥಪ್ರಸಾದ ಮತ್ತು ಬ್ರಾಹ್ಮಣ ಸಂತರ್ಪಣೆ ಎಲ್ಲ ವೈಭವದಿಂದ ನಡೆಯುತ್ತಿತ್ತು.
ಇವರು ಬೃಂದಾವನಸ್ಥರಾಗುವ ಮೊದಲು ಒಂದು ವಾರದ ಹಿಂದೆ ಶ್ರೀ ಪವಮಾನಪುರ ರಾಯರ ಮಠದಲ್ಲಿ ಕ್ಯಾಂಪ್ ಮಾಡಿದ್ದರು. ಅವರ ಸಂಸ್ಥಾನ ಪೂಜೆ ದರ್ಶನ ನಮ್ಮ ಮನೆಯವರಿಗೆ ಲಭಿಸಿತ್ತು. ನಮ್ಮ ಅಕ್ಕನ ಮೊಮ್ಮಗಳಿಗೆ ಅನ್ನಪ್ರಾಶನ ಶ್ರೀಮಠದಲ್ಲಿ ನಡೆದಿತ್ತು. ಶ್ರೀಗಳವರ ಬಗ್ಗೆ ಹೇಳುವುದಕ್ಕೆ ನಾನು ತುಂಬ ಸಣ್ಣವನು, ಆದರೂ ಅವರ ಬಗ್ಗೆ ಎರಡು ಮಾತಾಡಿ ಶ್ರೀಗಳವರ ಪಾದಾರವಿಂದಕ್ಕೆ ನಮಸ್ಕರಿಸಿ ಈ ಅವಕಾಶ ಮಾಡಿಕೊಟ್ಟ ಶ್ರೀ ನಾಗೂರ್ ಶ್ರೀನಿವಾಸರವರಿಗೆ ನನ್ನ ಅನಂತಾನಂತ ವಂದನೆಗಳನ್ನು ಅರ್ಪಿಸುತ್ತಾ, ನನ್ನ ಹೆಸರು MS ಸತ್ಯನಾರಾಯಣ ಎಂದು, ನಾನು ಅಮೇರಿಕಾದ ಕ್ಯಾಲಿಫೋರ್ನಿಯಾದಲ್ಲಿ ಕಳೆದ 40 ವರ್ಷಗಳಿಂದ ವಾಸಿಸುತ್ತಿದ್ದೇನೆ. ನಮ್ಮ ಪೂರ್ವಿಕರ ಊರು ಮಳೂರುಪಟ್ಟಣ ಎಂದು, ಅದು ಚನ್ನಪಟ್ಟಣದಿಂದ 4 ಮೈಲಿ ದೂರದಲ್ಲಿದೆ. ಅಬ್ಬೂರು ನಮಗೆ ತುಂಬ ಹತ್ತಿರವಾದ ಕ್ಷೇತ್ರ. ಶ್ರೀ ವ್ಯಾಸರಾಜ ಮಠದ ಪರಂಪರೆಯಲ್ಲಿ ಬಂದವರು ಎಲ್ಲರಿಗೂ ನಮಸ್ಕಾರ. ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಹರಿಹಿ ಓಂ. ಜ್ಞಾನವೈರಾಗ್ಯ ಭಕ್ತಿಯಾದಿ ಕಲ್ಯಾಣ ಮನುಷಾಲಿನಃ ಲಕ್ಷ್ಮೀನಾರಾಯಣ ಮುನೀನ್ ವಂದೇ ವಿದ್ಯಾಗುರುಂ ನಮಃ. ಪೂರ್ಣ ಪ್ರಜ್ಞ ಸಹತ್ಪಾದ್ಮ ರಾಜಮಂದಿರವರ್ಧಕಂ ಶ್ರೀ ವಿಜ್ಞಾನಿಧಿಂ ವಂದೇ ವೇದ ವಿಜ್ಞಾದರ್ಶಕಂ. ಶ್ರೀಕೃಷ್ಣಚರಣಾಂಭೋಜಯುಗಳಾಸಕ್ತಮಾನಸಂ ಶ್ರೀ ವಿದ್ಯಾಪಯುನಿಧಿ ಗುರೂನ್ ವಂದೇಹಂ ಬುದ್ಧಿಶುದ್ಧಯೇ. ಪರಮಪೂಜ್ಯ ಶ್ರೀ ವ್ಯಾಸರಾಜ ಮಹಾಸಂಸ್ಥಾನಾಧೀಶ್ವರಾದ ಶ್ರೀ ವಿದ್ಯಾಪಯೋನಿಧಿ ಚಿತ್ತಶ್ರೀಪಾದಂಗಳವರ ಜನ್ಮಶತಮಾನೋತ್ಸವದ ಒಂದು ಸುಸಂದರ್ಭದಲ್ಲಿ ಅವರ ಬಗ್ಗೆ ಎರಡು ಮಾತುಗಳನ್ನ ನಾವು ಹೇಳ್ತೀವಿ ಅಂತಂದರೆ ಅದು ನಮ್ಮ ಪೂರ್ವಜನ್ಮದ ಸುಕೃತ ಅಂತ ನಾವು ಭಾವಿಸ್ಬೇಕಾಗುತ್ತೆ. ಮೊದಲನೇದಾಗಿ ಶ್ರೀಮದ್ ಆಚಾರ್ಯರ ದಿವ್ಯ ಪರಂಪರೆಯಾದಂತಹ ಶ್ರೀಮದ್ ವ್ಯಾಸರಾಜ ಮಹಾಸಂಸ್ಥಾನದಲ್ಲಿ ಪೀಠಾಧಿಪತಿಗಳಾದಂತಹ ಶ್ರೀ ವಿದ್ಯಾ ಪಯೋನಿಧಿ ತೀರ್ಥಶ್ರೀಪಾದಂಗಳವರು ಹಾಗೂ ಶ್ರೀಮದ್ ಮಧ್ವಾಚಾರ್ಯರ ದಿವ್ಯ ಪರಂಪರೆಯಲ್ಲಿ ಬಂದಂತಹ ಶ್ರೀಮದ್ ಶ್ರೀಪಾದರಾಜ ಮಹಾಸಂಸ್ಥಾನಾಧೀಶ್ವರಾದ ಶ್ರೀ ವಿಜ್ಞಾನಾಧಿತ್ಯ ಶ್ರೀಪಾದಂಗಳವರು, ಹಾಗೆ ಶ್ರೀಮದ್ ಮಧ್ವಾಚಾರ್ಯರ ದಿವ್ಯ ಪರಂಪರೆಯಲ್ಲಿ ಬಂದಂತಹ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸಂಸ್ಥಾನಾಧೀಶ್ವರಾದ ಶ್ರೀ ಸುಷಮೀಂದ್ರ ತೀರ್ಥ ಶ್ರೀಪಾದಂಗಳವರು. ಈ ಮೂರು ಜನನ ನಾವು ಯಾವಾಗಲೂ ನೆನೆಸ್ಕೊಳ್ಳಬೇಕು. ಯಾಕೆ ಅಂತಂದರೆ ಮೂರು ರತ್ನಗಳು, ಮಧ್ವಮತದ ಮೂರು ರತ್ನಗಳು. ಒಂದು ಆಗಿನ ಕಾಲದಲ್ಲಿ ನಾವು ಮೂರು ಜನಗಳ ಒಂದು ಸೌಹಾರ್ದ, ಮೂರು ಮಠಗಳ ಒಂದು ಸೌಹಾರ್ದ, ಹಾಗೂ ಅವರ ಮಠಗಳ ಶಿಷ್ಯ ವಾತ್ಸಲ್ಯ, ಇದನ್ನು ನಾವು ಕಣ್ಣಾರೆ ನೋಡಿರೋದೇ ನಮ್ಮ ಭಾಗ್ಯ ಅಂತ ನಾವು ಹೇಳಬೇಕಾಗತ್ತೆ. ಈ ಮೂರು ಜನ ಹೇಗಿದ್ದರು ಅಂತಂದರೆ ಹೇಳಬೇಕು ಅಂದರೆ ಒಂದು ತಾಯಿ ಮಕ್ಕಳ ಥರ. ಹೌದು, ತಾಯಿ ಮಧ್ವರಾಯರು ತಾಯಿ, ಆದರೆ ಆ ತಾಯಿಯ ಮಕ್ಕಳು ಮೂರು ಜನ, ಮೂರು ಒಂದೇ ತಾಯಿಯ ಮಕ್ಕಳ ಥರ. ಎಷ್ಟು ಅನ್ಯೋನ್ಯತೆ ಅಂತಂದರೆ ಮೂರು ಜನಗಳಲ್ಲಿ ಅವಿನಾಭಾವ ಸಂಬಂಧ. ಇವರ ಕಾರ್ಯಕ್ರಮಕ್ಕೆ ಅವರು ಹೋಗೋದು, ಅವ್ರ ಕಾರ್ಯಕ್ರಮ ಇವರು ಬರೋದು, ಆ ವೈಭವವನ್ನು ನಾವು ನಮ್ಮ ಬಾಯಲ್ಲಿ ಹೇಳಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅಷ್ಟು ವೈಭವವಾಗಿ ಇದ್ದಂತಹ ಕಾಲ ಅದು. ಶ್ರೀಮದ್ ಸುಷಮೀಂದ್ರ ತೀರ್ಥ ಶ್ರೀಪಾದಂಗಳವರು, ಶ್ರೀಮದ್ ವಿಜ್ಞಾನಾಧಿತ್ಯ ಶ್ರೀಪಾದಂಗಳವರು ಮತ್ತು ಶ್ರೀಮದ್ ವಿದ್ಯಾಪಯೋನಿಧಿ ತೀರ್ಥ ಶ್ರೀಪಾದಂಗಳವರು, ಈ ಮೂರು ಜನರ ಕಾಲದಲ್ಲಿ ನಾನು ಇದ್ದೆ ಅನ್ನೋದು, ಅವ್ರ ಮೂರು ಜನದ ಬಾಂಧವ್ಯವನ್ನು ನಾನು ನೋಡಿದ್ದೆ ಅನ್ನೋದು, ತಕ್ಕ ಮಟ್ಟಿಗೆ ನಾನು ನೋಡಿದ್ದೆ ಅನ್ನೋದು ನನ್ನ ಜೀವನದ ಒಂದು ಸೌಭಾಗ್ಯದ ಸಮಯ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪರಮಪೂಜ್ಯ ವಿದ್ಯಾಪಯೋನಿಧಿಗಳ ಬಗ್ಗೆ ಹೇಳಬೇಕು ಅನ್ನೋದಾದರೆ, ಅವರು ಮಾಡ್ತಕ್ಕಂತಹ ಒಂದು ಶ್ರೀಮನ್ ಮೂಲ ಗೋಪಾಲಕೃಷ್ಣದೇವರು, ಶ್ರೀಮನ್ ಮೂಲ ಪಟ್ಟಾಭಿದೇವ ರಾಮದೇವರ ಒಂದು ಆ ಪೂಜಾ ವೈಭವ ಏನಿತ್ತಲ್ಲ ಅದು, ಅದನ್ನು ಇವತ್ತು ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ನೋಡೇ ಅನುಭವಿಸ್ಬೇಕು. ಯಾಕೆಂದರೆ ಕೆಲವೊಂದು ವಿಷಯಗಳನ್ನು ಎಕ್ಸ್ಪ್ಲೈನ್ ಮಾಡೋಕ್ಕಾಗೋದಿಲ್ಲ, ಎಕ್ಸ್ಪೀರಿಯನ್ಸ್ ಆದ್ರೇ ಗೊತ್ತಾಗೋದದು. ಹಾಗೆ
ಆ ಪೂಜಾ ವೈಭವವನ್ನು ಮತ್ತು ಅವರು ಮಾಡ್ತಿರ್ತಕ್ಕಂಥ ದರ್ಬಾರು ಅದನ್ನು ಕಣ್ಣು ತುಂಬ ನೋಡಿದರೆ ವ್ಯಾಸರಾಜರೇ ಇಲ್ಲಿ ಇಳಿದು ಬಂದು ಆ ಪೀಠದಲ್ಲಿ ಕೂತು ಮತ್ತೆ ಅವರು ಇವರಲ್ಲಿ ನಿಂತು ಆ ಕಾರ್ಯ ಮಾಡಿಸ್ತಿದ್ದಾರೆ ಅನ್ನೋ ಭಾಸವಾಗುತ್ತೆ. ವಸ್ತುತಸ್ತು ನಿಜ ಕೂಡ, ಯಾಕೆಂದರೆ ಯಾವುದೇ ಒಂದು ಪೀಠದಲ್ಲಿ ಆ ಪೀಠದ ಗುರುಗಳಲ್ಲಿ ಅವರ ಪೂರ್ವಿಕ ಗುರುಗಳನ್ನೆಲ್ಲ ಅನುಸಂಧಾನ ಮಾಡಿ ಅಂತರ್ಗತ ಮುಖ್ಯ ಪ್ರಾಣದೇವರ ಅಂತರ್ಗತ ಪರಮಾತ್ಮನನ್ನು ಸ್ತೋತ್ರ ಮಾಡುವುದು ನಮ್ಮ ಕ್ರಮ, ಅದು ಮಧ್ವಮತದ ಕ್ರಮ. ಹಾಗಿದ್ದಾಗ ಶ್ರೀಮದ್ ವ್ಯಾಸರಾಜ ಶ್ರೀಪಾದಂಗಳವರೇ ಪಯೋನಿಧಿ ತೀರ್ಥ ಶ್ರೀಮದ್ ವಿದ್ಯಾ ಪಯೋನಿಧಿ ತೀರ್ಥ ಶ್ರೀಪಾದಂಗಳವರಲ್ಲಿ ನಿಂತು ಆ ವೈಭವವನ್ನು ನಡೆಸ್ಕೋತಾ ಇದ್ದರು. ಮತ್ತು ಅವರಿಗಿದ್ದಂತಹ ಒಂದು ಶಿಷ್ಯವಾತ್ಸಲ್ಯ, ಏನು ಆ ಶಿಷ್ಯವಾತ್ಸಲ್ಯ, ಒಂದು ಮಠಕ್ಕೂ ಮತ್ತು ಗುರುಗಳಿಗೂ ಎಂಥ ಸಂಬಂಧ ಇರಬೇಕು, ಮತ್ತು ಗುರು ಶಿಷ್ಯರು ಏನಾದರೂ ತೊಂದರೆ ಆದರೆ ಅವರಿಗೆ ಶ್ರೀಮಠ ಹೇಗೆ ಸ್ಪಂದಿಸಬೇಕು, ಮತ್ತು ಶ್ರೀಮಠಕ್ಕೆ ಏನಾದರೂ ತೊಂದರೆ ಆದರೆ ಶಿಷ್ಯರು ಹೇಗೆ ಸ್ಪಂದಿಸಬೇಕು, ಈ ಅವಿನಾಭಾವ ಸಂಬಂಧ ಏನಿತ್ತಲ್ಲ, ಈ ಸಂಬಂಧವನ್ನು ಅತಿ ಹೆಚ್ಚು ಜಾರಿಗೆ ತಂದ ಶ್ರೀಪಾದಂಗಳವರು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ ಅನ್ನೋದು ನನ್ನ ವೈಯಕ್ತಿಕ ಭಾವನೆ. ಯಾಕೆಂತಂದರೆ ಒಂದು ಸಣ್ಣ ವಿಷಯ ಹೇಳ್ತೀನಿ. ಒಮ್ಮೆ ಪರಮಪೂಜ್ಯ ಸ್ವಾಮಿಗಳು ಬೆಂಗಳೂರಿಂದ ಮೈಸೂರು ಕಡೆ ಪ್ರಯಾಣ ಹೊರಟಿರ್ತಾರೆ. ಆಗ ಈ ಬಿಡದಿ ಹತ್ತಿರ ಅಥವಾ ಈ ಕೆಂಗೇರಿ ಹತ್ತಿರ ಒಬ್ಬ ವ್ಯಕ್ತಿ ನಿಂತು ಮಠ ಶಿಷ್ಯ ಒಬ್ಬ ವ್ಯಕ್ತಿ ನಿಂತಿರ್ತಾನೆ. ಸರಿ, ಗಾಡೀಲಿ ಹೋಗ್ತಾ ಸ್ವಾಮಿಗಳು ವಾಹನದಲ್ಲಿ ಸಂಚಾರ ಮಾಡಬೇಕಾದ ಆ ವ್ಯಕ್ತಿನ ನೋಡ್ತಾರೆ, ನಿಲ್ಲಿಸು ಗಾಡಿ ಅಂತ ಶಿಷ್ಯರು ಹೇಳ್ತಾರೆ. ಗಾಡಿ ನಿಲ್ಲಿಸ್ತಾರೆ, ನಿಲ್ಲಿಸಿದ ಮೇಲೆ ಬಂದೆ ಸ್ವಾಮಿಗಳು ಕರೀತೀಯ, ಸ್ವಾಮಿಗಳು ಅಪ್ಪಣೆ ಆಗಿದೆ ಬರಬೇಕು ಅಂತ. ಆ ವ್ಯಕ್ತಿ ಹೋಗಿ ನಮಸ್ಕಾರ ಮಾಡ್ತಾರೆ, ನೀ ಇಂಥವ್ರ ಮಗ ಅಂತಲ್ವಾ ಅಂತ ಪ್ರಶ್ನೆ ಮಾಡ್ತಾ, ಹೌದು ಸ್ವಾಮಿ, ಎಲ್ಲಿಗೆ ಹೋಗಬೇಕು ಅಂತ. ಸ್ವಾಮಿ ಮುಂದಿನ ಊರಿಗೆ ಹೋಗ್ತಾ ಇದ್ದೀನಿ, ಚನ್ನಪಟ್ಟಣಕ್ಕೆ ಹೋಗ್ತಾ ಇದ್ದೀನಿ ಅಂತ ಒಂದು ಹೇಳ್ತಾರೆ. ಆಗ ಸರಿ, ಹತ್ತು ಗಾಡಿ ಅಂತ ಸ್ವಾಮಿಗಳು. ಹತ್ತು ಅಂದ ತಕ್ಷಣ ಹುಡುಗ, ಆಗ ಹಿನ್ನೆ ಈಗೂ ಕೂಡ ಗೋಪಾಲಕೃಷ್ಣ ದೇವರ ಪೆಟ್ಟಿಗೆ ಇರೋ ಗಾಡೀಲಿ ಚಪ್ಪಲಿ ಎಲ್ಲ ಹಾಕ್ಕೊಂಡು ಹತ್ತದು ಸರ್ವತಾ ಕೂಡುದು. ಸ್ವಾಮಿ ಚಪ್ಪಲಿ ಹಾಕ್ಕೊಂಡು ಏನೇ ಅಂತ, ನಾ ಹೇಳ್ತಾ ಇನ್ನಿ ಹತ್ತು ಅಷ್ಟೆ. ಯಾಕೆಂದರೆ ಸ್ವಾಮಿಗಳು ಅಪ್ಪಣೆ ಮಾಡಿದ್ದಾರೆ ಅಂತಂದರೆ ಅಲ್ಲದು ಎರಡು ಮಾತೇ ಇಲ್ಲ, ಅಷ್ಟು ವಿಶೇಷವಾದ ಗೌರವ ಸ್ವಾಮಿಗಳ ಮಾತಿನಲ್ಲಿ. ತಕ್ಷಣ ಚಪ್ಪಲಿ ಬಿಡ್ತಾನೆ, ಹತ್ತೆ ಬಿಡ್ತಾನೆ, ಚಪ್ಪಲಿ ಬಿಸಾಕ್ತಾನೆ, ಸ್ವಾಮಿಗಳು ಗಾಡಿ ಹತ್ತಾನೆ, ಗಾಡಿ ಮುಂದುವರಿಯುತ್ತೆ. ಅವನು ಚನ್ನಪಟ್ಟಣದಲ್ಲಿ ಇಳ್ಕೋತಾನೆ, ವ್ಯಕ್ತಿ ಗಾಡಿ ಇಳ್ಕೋತಾನೆ. ಇಳ್ಕೊಂಡ ಮೇಲೆ ಸ್ವಾಮಿಗಳು ಮಂತಾಕ್ಷತೆ ಕೊಡ್ತಾರೆ, ತಗೋ ಅವನು. ಆಮೇಲೆ ಸ್ವಲ್ಪ ಹಣ ಕೊಡ್ತಾರೆ, ಇದು ತಗೋ ಅವನು. ಸ್ವಾಮಿ ಇದು ಕೊಡ್ತಲ್ಲ, ಇಲ್ಲ ನೀನು ಚಪ್ಪಲಿ ಬಿಸಾಕ್ದಲ್ಲಿ ಹೊಸ ಚಪ್ಪಲಿ ತಗೋ ಹೋಗು ಅಂತ. ಅಂದರೆ ಎಷ್ಟು ಶಿಷ್ಯವಾತ್ಸಲ್ಯ ಸ್ವಾಮಿಗಳಿಗೆ ಅಂತಂದರೆ, ಈ ವ್ಯಕ್ತಿ ಬ್ರಾಹ್ಮಣ ಕಾಯಬಾರ್ದು, ಆ ಬ್ರಾಹ್ಮಣ ಚಪ್ಪಲಿ ಬಿಟ್ಟಿಯಾನೆ, ಬಟ್ ಅದು ನಾನು ವಾಪಸ್ ಕೊಡಬೇಕಾ ಹೊಡಿ, ಅಷ್ಟು ಅವಿನಾಭಾವ ಸಂಬಂಧ. ಒಂದು ಸಣ್ಣ ತೊಂದರೆನೂ ಅವ್ರಿಗೆ ಆಗಬಾರ್ದು ಅನ್ನೋ ಮನಸ್ಥಿತಿ ಪರಮ ಪೂಜ್ಯ ಶ್ರೀಪಾದಂಗಳವ್ರದ್ದು. ಅಂಥ ಒಬ್ಬ ಸ್ವಾಮಿಗಳು ಒಂದೇ ಕತೆ ಅಲ್ಲ, ಅವರ ಮಂತ್ರ ಸಿದ್ಧಿಯಂತೂ ದರ್ಬಾರಲ್ಲಿ ಕೂತಿ ಒಂದು ಫಲಮಂತ್ರಾಕ್ಷತೆ ಕೊಟ್ಟರೆ ಅದು ಕಾರ್ಯ ಸಿದ್ಧಿ ಆಗಲೇಬೇಕು. ಅಂಥ ಒಂದು ಮಂತ್ರ ಸಿದ್ಧ ಪುರುಷರು ಪರಮ ಪೂಜ್ಯ ಶ್ರೀಪಾದಂಗಳವರು. ಅವರ ಕಾಲಮಾನದಲ್ಲಿ ನಾನು ಅವ್ರ ಜೊತೆಯಲ್ಲೂ ಒಂದೆರಡು ಇದ್ದೆ ಅನ್ನೋದು ನಮ್ಮ ಸೌಭಾಗ್ಯ. ಅದಕ್ಕೆ ಕಾರಣ ನಮ್ಮ ಪರಮ ಪೂಜ್ಯ ವಿಜ್ಞಾನಾದಿತ್ಯ ಶ್ರೀಪಾದಂಗಳವರು. ಯಾಕೆಂದರೆ ಅವರು ಮೂರು ಜನ, ಮತ್ತೆ ಮತ್ತೆ ನಾನು ಅದನ್ನು ಹೇಳ್ತೀನಿ ಅಂತ ತೊಂದರೆ ಇದಾಗತ್ತೆ. ಆ ಮೂರು ಜನ ಯತಿಗಳ ಸುಷಮಿತ ತೀರ್ಥ ಶ್ರೀಪಾದಂಗಳವರು, ವಿಜ್ಞಾನಿಗಳು, ಮತ್ತು ವಿದ್ಯಾ ಪಯೋನಿಧಿ ತೀರ್ಥ ಶ್ರೀಪಾದಂಗಳವರು, ಆ ಮೂರು ಜನದ ಒಂದು ಸಂಬಂಧ ಏನಿದೆ ಅದು ಅತ್ಯಂತ ನಿಷ್ಕಲ್ಮಷ ನಿಷ್ಕಪಟ ಸಂಬಂಧ, ಅದು ಬಹಳ ಆತ್ಮೀಯವಾದ ಸಂಬಂಧ ಅದು. ಅದಕ್ಕೆ ಅದು ಮೋಸ್ಟ್ಲಿ ಎಲ್ಲ ದೇವತೆಗಳೇ ಬಂದಿದ್ದರು ಅಂತ ನಮಗೆ ಭಾಸ ಆಗುತ್ತೆ. ಅವರ ಕಾಲಮಾನದಲ್ಲಿ ನಾವಿದ್ದಂಥ ಅನುಭವಿಸಿ ನೋಡಿರ್ತಕ್ಕಂಥ ವ್ಯಕ್ತಿಗಳು ನಾವೆಲ್ಲ, ಅವರ ಕಾಲಮಾನದಲ್ಲಿ ಯಾರ್ಯಾರು ಇದ್ದಂಥ ಮಠ ಶಿಷ್ಯರಾಗಿರ್ಬೋದು, ಅಭಿಮಾನಿಗಳಾಗಿರ್ಬೋದು, ಅವರೆಲ್ಲ ಬಹಳ ಪುಣ್ಯವಂತರು ಅಂತ ನನ್ನ ವೈಯಕ್ತಿಕ ಭಾವನೆ ಆಗುತ್ತೆ. ಅದು ಸಾರ್ವಕಾಲಿಕ ಸತ್ಯ ಕೂಡ ಹೌದು. ಮತ್ತು ವಿದ್ಯಾ ಪಯೋನಿಧಿತ ಶ್ರೀಪಾದಂಗಳವರೆಗೂ ನನ್ನ ವೈಯಕ್ತಿಕ ಕುಟುಂಬಕ್ಕೂ ಒಂದು ಸಣ್ಣ ಸಂಬಂಧ ಇದೆ. ಏನು ಅಂತಂದರೆ, ಪರಮಪೂಜ್ಯ ಶ್ರೀಪಾದಂಗಳ ಪೂರ್ವಾಶ್ರಮದಲ್ಲಿ ಏನು ಪೂರ್ಣ ಬೋಧಾಚಾರ್ಯರಾಗಿ ಅವರು ಒಂದು ಪೌರೋಹಿತ್ಯವನ್ನು ಮಾಡಿ ಜೀವನ ನಡೆಸ್ತಾ ಇದ್ದಲ್ಲ, ಆಗಿನ ಕಾಲದಲ್ಲಿ ಹೊಳವನಹಳ್ಳಿಯಲ್ಲಿ ನಮ್ಮ ತಾತ ಅವರು ಸ್ಕೂಲ್ ಮೇಷ್ಟ್ರ್ ಆಗಿರ್ತಾರೆ, ಶ್ಯಾಮರಾವ್ ಅಂತ ಸ್ಕೂಲ್ ಮೇಷ್ಟ್ರ್ ಆಗಿರ್ತಾರೆ. ಅವರ ತಂದೆ ಎನ್ ಎಸ್ ರಾಮರಾವ್ ಅಂತ,
ನಮ್ಮ ಮನೆಗೆ ಪೌರೋಹಿತ್ಯ ಮಾಡಿಸೋಕ್ಕೆ ಪರಮಪೂಜ್ಯ ಶ್ರೀಪಾದಂಗಳವರು ಬರ್ತಾ ಇದ್ರಂತೆ. ಯಾವುದೇ ಪೌರೋಹಿತ್ಯ ಆಗಲಿ, ನಮ್ಮ ಕುಟುಂಬದ ಪುರೋಹಿತರಾಗಿ ಅವರು ಪರಮಪೂಜ್ಯ ವಿದ್ಯಾ ಪಯೋನಿಹಿತ ಶ್ರೀಪಾದಂಗಳು ಪೂರ್ವಾಶ್ರಮ ಋಷಿ ಮತ್ತು ಪೂರ್ಣಬೋಧಾಚಾರ್ಯ ಏನಿದ್ದರು, ಆ ಪೂರ್ಣಬೋಧಾಚಾರ್ಯರು ನಮ್ಮ ಕುಟುಂಬದ ಕುಲ ಪುರೋಹಿತರಾಗಿದ್ದರು. ಅದೊಂದು ನನಗೆ ಹೆಮ್ಮೆಯ ವಿಷಯ. ನನಗೆ ಅದು ಮೊದಲು ಗೊತ್ತಿರಲಿಲ್ಲ. ಈ ಮಠಕ್ಕೆ ಬಂದು ಸೇರಿದ ಮೇಲೆ ತದನಂತರದಲ್ಲಿ ನಮ್ಮ ತಂದೆಯವರಿಂದ ಕೇಳ್ಪಟ್ಟೆ, ನಮ್ಮ ಅಥವಾ ನಮ್ಮ ಅಜ್ಜಿಯವರಿಂದ ಕೇಳ್ಪಟ್ಟೆ ಈ ವಿಷಯಗಳನ್ನೆಲ್ಲ. ಸೊ ಹೀಗಾಗಿ ನನ್ನ ಕುಲ ಪುರೋಹಿತರು ಅವರು ವಿದ್ಯಾ ಪಯೋನಿಹಿತ ಶ್ರೀಪಾದಂಗಳವರು ಪೂರ್ವಾಶ್ರಮದಲ್ಲಿ. ಹೀಗಾಗಿ ಅವರ ಒಂದು ಆಶೀರ್ವಾದ, ಅವರ ಒಂದು ಅನುಗ್ರಹ ನಮ್ಮ ಮೇಲೆ ಯಾವಾಗಲೂ ಇರುತ್ತೆ. ನಮ್ಮ ಕುಲದ ಮೇಲೆ, ನಮ್ಮ ಕುಟುಂಬದ ಮೇಲೆ ಅವರ ಅನುಗ್ರಹ ಯಾವಾಗಲೂ ಇರಬೇಕು ಅಂತ ನಾನು ಪ್ರಾರ್ಥಿಸ್ತೀನಿ. ಈ ಎಲ್ಲ ಒಂದು ಸೌಭಾಗ್ಯಕ್ಕೆ ಕಾರಣೀಭೂತರಾದರು ನನ್ನ ಗುರುಗಳಾದಂತಹ ಪರಮ ಪೂಜ್ಯ ಶ್ರೀ ವಿಜ್ಞಾನಧೀತ ಶ್ರೀಪಾದಂಗಳವರು. ಯಾಕೆಂತಂದರೆ ಅವರಿಲ್ಲದೆ ಹೋಗಿದ್ದರೆ ನಮಗೆ ಈ ಮಧ್ವಮತದ ಶಾಸ್ತ್ರ, ಯಾವ ಗಂಧ ಗಾಳಿ ಏನೋ ಗೊತ್ತಾಗ್ತಾ ಇರಲಿಲ್ಲ. ಇವತ್ತು ನಾವು ಒಂದು ಶಿಖ ಯಜ್ಞೋಪವೀತ ಇಟ್ಕೊಂಡು ಅಂಗಾರಾಕ್ಷತೆ ಹಚ್ಕೊಂಡು ಸಮಾಜದಲ್ಲಿ ನಾವು ಒಂದು ಗುರುತಿಸಲ್ಪಟ್ಟಿದ್ದೀವಿ ಅಂತಂದರೆ ಅದಕ್ಕೆ ಸಂಪೂರ್ಣ ಕಾರಣೀಭೂತರು ಪರಮ ಪೂಜ್ಯ ಶ್ರೀ ವಿಜ್ಞಾನಾದಿತ್ಯ ಶ್ರೀಪಾದಂಗಳವರು. ಅವರ ಒಡನಾಡಿಗಳು ವಿದ್ಯಾ ಪಯೋನಿತೀರ್ಥರು ಮತ್ತು ಸುಷಮಿತ ತೀರ್ಥರು. ಅವರ ಒಂದು ಅನುಗ್ರಹಕ್ಕೆ ಪಾತ್ರರಾದಂತಹ ಸೌಭಾಗ್ಯ ನಮಗೆ ಈ ಜನ್ಮದಲ್ಲಿ ಬಂದಿದ್ದು ನಮ್ಮ ತುಂಬ ಜನ್ಮ ಜನ್ಮಾಂತರದ ಸುಕೃತ ಅಂತ ಭಾವಿಸ್ತೀನಿ. ಆ ಅವರ ಒಂದು ಅನುಗ್ರಹದಿಂದ ಗೋಪಾಲಕೃಷ್ಣ ದೇವರು ಮತ್ತು ಗೋಪಿನಾಥ ದೇವರು ಮತ್ತು ಮೂಲ ರಾಮಚಂದ್ರ ದೇವರು ನಮಗೆ ಅನುಗ್ರಹ ಮಾಡಿ ಉತ್ತರೋತ್ತರ ಅಭಿವೃದ್ಧಿ ಮಾಡಲಿ, ಜ್ಞಾನಭಕ್ತಿ ವೈರಾಗ್ಯ ಕೊಡಲಿ ಅಂತ ಈ ಸಮಯದಲ್ಲಿ ಪ್ರಾರ್ಥಿಸ್ತೀನಿ. ಮತ್ತು ಅವರ ಅನುಗ್ರಹ ಬಿಟ್ಟು ಇನ್ನೇನು ಇಲ್ಲ ನಾವು ಬದುಕಕ್ಕೆ ಇವತ್ತು. ಯಾಕೆ ಅಂತಂದರೆ ಗುರುಗಳ ಅನುಗ್ರಹದಿಲ್ಲದೆ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪರಮಪೂಜ್ಯ ಗುರುಗಳ ಅನುಗ್ರಹದಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಮತ್ತು ಶುಭವಾಗಲಿ ಅಂತ ಪ್ರಾರ್ಥಿಸ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು.